ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥದ್ದು ಬರೀ ಮೂರೇ ತಿಂಗಳು ಅಷ್ಟೇ, ಮೂರೇ ತಿಂಗಳು ಅದು ಕಾಯಶ. ಒಬ್ಬೊಬ್ಬರೇ ಶಾಸಕರು ರಾಜೀನಾಮೆ ಕೊಡ್ತೀರಿ, ನಾವು ಇದು ಮಾಡ್ತೀರಿ, ಡೆಲ್ಲಿಗೆ ಹೋಗಿ ನಾವು ಕಂಪ್ಲೇಂಟ್ ಮಾಡ್ತೀರಿ ಅಂತೇಳಿ ಸುಮಾರು ಒಂದು 45ಕ್ಕಿಂತ ಹೆಚ್ಚಿಗೆ ಶಾಸಕರು ಇವತ್ತು ಅವ್ರದೇ ಪಕ್ಷದ ಮುಖ್ಯಮಂತ್ರಿಗಳ ಮೇಲೆ, ಉಪಮುಖ್ಯಮಂತ್ರಿಗಳ ಮೇಲೆ ಇವತ್ತು ಆರೋಪಗಳನ್ನು ಮಾಡ್ತಾ ಇರ್ತಕ್ಕಂಥವ್ರು. ಮತ್ತು ಭ್ರಷ್ಟಾಚಾರ, 60% ಕಮಿಷನ್ ತಗೊಂಡು ಎಲ್ಲ ಕಡೆಯೂ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಈ ಇವರೆಲ್ಲ ನೋಡಿದಾಗ ನಮ್ಮ ಮಂತ್ರಿಗಳು ನಮ್ಮನ್ನು ಅಷ್ಟು ಬೇಕು ಇಷ್ಟು ಬೇಕು ಮಂತ್ಲಿ ಒಂದು ಯೋಜನೆಗೆ ಇಷ್ಟು ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇವತ್ತೇನು ನಮ್ಮ ಹೆಣ್ಮಕ್ಳಿಗೆ 2000 ಕೊಡೋಂಥ ಯೋಜನೆ ಇದೆ, ಅದನ್ನು ನಮ್ಮ ಮಂತ್ರಿಗಳಾದಂಥ ಸುರೇಶ್ ಹೆಬ್ಬಾಳ್ಕರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಲ್ಲಿನ 100 ಕೋಟಿಗಳು ಗುಳುಮ್ ಮಾಡಿರ್ತಕ್ಕಂಥದ್ದು ಈಗಾಗಲೇ ಮಾಧ್ಯಮಗಳನ್ನು ನಾನೆಲ್ಲ ನಾವು ನೋಡಿದಿರಿ, ಜನನೂ ನೋಡಿದಿರಿ, ಯಾವುದೇ ಒಂದು ಹೆಣ್ಮಕ್ಳಿಗೂ 2000 ರೂಪಾಯಿ ಹೋಗಿ ಅವ್ರ ಅಕೌಂಟ್ ಬಿದ್ದಿಲ್ಲ.